ವಕ್ರತುಂಡ ಮಹಾಕಾಯ ಸೂರ್ಯಕೋಟೆ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಒಳ್ಳೆ ನ್ಯಾಕಿಂದ ಶ್ಲೋಕ ಏನು ಭೂಲೋಕದಾಗ ಪೂಜಾರಿ ಅದನ್ನ ಅನ್ಕೋಬೇಡಿ. ನಾರ್ಯರ ಹಿತಚಿಂತಕ ನಕ್ಕು ನಟನೆ ಮಾಡುವ ನ್ಯಾಯವಂಚಕ ನಾನವರಿಗೆ ನರಕ ತೋರಿಸುವ ನರಕಾಧೀಶ ವಕ್ರತುಂಡ. ನಂದು ಶ್ರೀರಾಮನ ಕ್ಯಾರೆಕ್ಟರ್ ಅಲ್ಲ, ಪಕ್ಕ ಪಕ್ಕ ರಾವಣನ ಕ್ಯಾರೆಕ್ಟರ್. ಐ ಆಮ್ ದಿ ವಿಲ್ಲನ್. ಆದರೆ ಆ ರಂಗೇಗುಣನ ತಂಗಿ ರೇವತಿ ಸ್ವರ್ಗಲೋಕವನ್ನೇ ನಾಚಿಸುವ ಅಪ್ಸರೆ, ಅಂದದ ಅರಗಿಣಿ ಆ ರೇವತಿಯನ್ನು ಅನುಭವಿಸದೆ ಬಿಡಲಾರೆ. ನಿನ್ನ ಇಲ್ಲೇ ಪೇಸ್ ಪೇಸ್ ಮಾಡಿ ಸೇಳೆ ಬಿಡುವೆ ಮಗನೇ. ಎಚ್ಚರ ಬಾಸ್, ನಿಮ್ಮ ವಿರುದ್ಧ ಸಾಕ್ಷಾತ್ ಕೋರ್ಟ್ಗೆ ಹೊರಡಿದ್ದ ಇವನನ್ನು ಅರ್ಧದರಲ್ಲೇ ಕಟ್ಟಿ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದೇವೆ. ಸಿಕ್ಕಾಕೊಂಡು ಬಿಟ್ಟೆಲ್ಲೋ. ನನ್ನ ವಿರುದ್ಧ ಹೇಳಲು ಎಷ್ಟು ಧೈರ್ಯ ನಿನಗೆ? ಸಾಕ್ಷಿ ಈ ವಕ್ರತುಂಡ ಮೊದಲೇ ಮಂಡ ರೌದ್ರಮ ರಾಕ್ಷಿ ಲಕ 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 ಹಾರದ ಮಗನ ನಿನ್ನ ಪ್ರಾಣ ಪಕ್ಷಿ. ಲುಚ್ಚ ವಕ್ರತುಂಡ, ನನ್ನನ್ನು ಕೊಚ್ಚಿದ ಸುರಿ ಮಣ್ಣಲ್ಲಾಕಿ ಮುಚ್ಚಿದರ ಸರಿ. ಸುಲಿಗೆ ಅತ್ಯಾಚಾರ ಮಾಡುವ ನಿನ್ನಂತ ದುಷ್ಟರನ್ನು ಗಲ್ಲಿಗೆ ಹಾಕಿಸಲೇ ಬಿಡಲಾರೆ. ಮರಗಳನ್ನು ಕಡಿದು ರಾಜಾರೋಷವಾಗಿ ಸಾಗಿಸಿ ಜಂಗಲ್ಗ ಟೈಗರ್ ಎಂಬ ಬಿರುದು ಪಡೆದಿದ್ದಾರೆ ನಮ್ಮ ಈ ಬಾಸ್ ವಕ್ರತುಂಡ. ನಾನು ಯಾರು ಗೊತ್ತೇನು? ನ್ಯಾಯವೇ ತನ್ನ ಉಸಿರು, ಕರ್ತವ್ಯವೇ ತನ್ನ ದೇವರು ಎಂದು ತಿಳಿದು ಗಂಧದ ಗುಡಿಯ ನಾಡನ್ನು ರಕ್ಷಿಸಲು ಮತ್ತು ದುಷ್ಟರ ಹುಟ್ಟಡಗಿಸಲು ಬಂದ ಫಾರೆಸ್ಟ್ ಆಫೀಸರ್ ಪ್ರಕಾಶ್ ರಾವ್ ಕುಮಾರ್ ಅವರ ಮಗ ರವಿಕುಮಾರ್ ಅದಿರಿ. ನಿಮ್ಮಪ್ಪ ಪ್ರಕಾಶ ಕುಮಾರ ಸತ್ಯಮೇವ ಜಯತೆ ಸಾಯಿ ಕುಮಾರ್ ತರ ಡೈಲಾಗ್ ಹೊಡೆದು ನನಗೆ ನನಗೆ ಆರ್ಡರ್ ಮಾಡಿ ನನ್ನ ಲಿಮಿಟ್ ಬೌಂಡ್ರಿ ದಾಟಿದ. ನನ್ನ ಬಂದೂಕಿನ ಗುಂಡೆ ಸಿಕ್ಕು ಮರ್ಡರ್ ಮರ್ಡರ್ ಆಗಿಬಿಟ್ಟ.
ನಮ್ಮ ಅಪ್ಪನನ್ನ ಕೊಂದವನು ನೀನೇನು ನಿನ್ನನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಲೇ ಬಚ್ಚ, ದುಡ್ಡು ಎಂದವರನ್ನು ನಿದ್ದೆಗೆಡಿಸಿ ಬಿಡುತ್ತೆ. ಮೇಲಿನ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಆ ಕೇಸನ್ನು ಅಲ್ಲೇ ಕ್ಲೋಸ್ ಮಾಡಿಸಿಬಿಟ್ಟೆ. ದಟ್ ಈಸ್ ವಕ್ರತುಂಡ. ನಿಮ್ಮಪ್ಪ ಎನ್ಕೌಂಟರ್ ಮಾಡ್ತೀನಿ ಅಂತ ನಮ್ಮ ರಹಸ್ಯ ಗುಹೆಗೆ ನುಗ್ಗಿದ. ಆದರೆ ನಮ್ಮ ಬಾಸ್ ಕೌಂಟರ್ ಕೊಟ್ಟು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿಬಿಟ್ರು. ನಿನ್ನಂತ ದುಷ್ಟ ರಾವಣನ ಸಂಹಾರಕ್ಕಾಗಿ ಶ್ರೀರಾಮ ಕಲಿಯುಗದಲ್ಲಿ ಅವತಾರ ಎತ್ತಿ ಬರ್ತಾನೆ. ಏ ಲುಚ್ಚ ವಕ್ರತುಂಡ, ನಿನ್ನ ಪಾಪದ ಮೂಟೆ ಹೆಗಲು ಹತ್ತಿದೆ. ನಿನ್ನನ್ನ ಮಾತ್ರ ಶ್ರೀರಾಮ ಸುಮ್ಮನೆ ಬಿಡಲಾರ. ಶ್ರೀರಾಮ ಏನ್ ಶಾಕ್ ಆಯ್ತಾ? ಶಾಕ್ ಆಗಲಿ ಅಂತ ತಾನೆ ಹರಿತವಾದ ಚಾಕುವನ್ನು ಹರಿದು ಪೊಲೀಸ್ ಮೌರ್ಯದಂತ ನಿಮ್ಮಪ್ಪನನ್ನ ಟವರ್ ಕಂಬಕ್ಕೆ ಕಟ್ಟಿ ಹೊಡೆದ. ಅದಕ್ಕೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡ. ನ್ಯಾವರ್, ಇದು ನನ್ನ ಕಾಡು, ನಾ ಕಟ್ಟಿದ ನಾಡು. ನಾನು ಇಲ್ಲಿ ಒಮ್ಮೆ ಗೂಡಿಗಿದರೆ ನಡಿಗೆ ಹೋಗುತ್ತೆ. ನಾನು ಇಲ್ಲಿ ಒಮ್ಮೆ ಗರ್ಜನೆ ಮಾಡಿದೆ ಅಂದರೆ ಪ್ರಾಣಿ ಸಂಕುಲವೇ ಹೆದರಿ ಹೋಗುತ್ತೆ. ಇದು ವಕ್ರತುಂಡನ ಕೋಟೆ ಕಣು. ಆಕಾಶಾನೆ ಅದುರಿಸುವ ಕೋಟಿ ಕೋಟಿ ನಗುಸುವ ಕೋಟಿ ಕೋಟಿ ನೋಟಗಳ ಕೋಟಿ ಮೇಲೆ ಕುಳಿತಿರುವ ನಾಗುತ್ತಲೇ ಗರ್ವನಿಗೂ ಹಂಚಿಕೆ ಮಾಡುವ ಕೋಟಿ ಗೊಬ್ಬ ಎಲ್ಲೋನ ಕೋಟಿ ಗೊಬ್ಬ. ಬಾಡಿಗಾರ್ಡ್ಸ್, ಈ ಹಲಸು ವೇಸ್ಟ್ ಬಾಡಿಯನ್ನು ನನ್ನ ಗೆಸ್ಟ್ ಹೌಸ್ ನಲ್ಲಿ ಹೂತು ಹಾಕಿ ಮೇಲೆ ಹೂವಿನ ಗಿಡ ನೆಟ್ಟು ಬಿಡಿ. ಈ ವಕ್ರತುಂಡ ಒಲಿದವ್ರಿಗೆ ಹೂ ಆಗ್ತಾನೆ, ಮುನಿದವ್ರಿಗೆ ಮಿಡಿ ನಾಗರ ಆಗ್ತಾನೆ. ನನಗೆ ಹಾವ ತೋರಿಸಲು ಬಂದ್ರೆ ಅವರ ಶವ ಸ್ಮಶಾನ ಸೇರಿದು ಖಂಡಿತ. ಬಿರಿಯಾನಿ ಬಂದು ಬಾಯಿಗೆ ಬಿತ್ತಲ್ಲ. ಹಲೋ ಮೈ ಡಿಯರ್ ಸ್ವೀಟ್ ಹಾರ್ಟ್, ಬಂದು ಬಿಟ್ಟ್ಯಾ ನನ್ನ ಕನಸಿನ ಲೋಕದ ರಾಣಿ. ಹಲೋ ಮಿಸ್ಟರ್, ದಾರಿಲಿಗೆ ನಿಂತ್ಕೊಂಡ್ರೆ ಮರ್ಯಾದಿಸ್ತ ಮಹಿಳೆ ಅಡ್ಡಾಡ್ದಾಗೆ ಮರ್ಯಾದಿಂದ ದಾರಿ ಬಿಡ ನೋಡಿ ಹೋಗ್ಬೇಕು. ಆನೆ ಬಂತು ತಂದಾನೆ ಯಾ ಯಾವ
ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ಕಬ್ಬಿನ ಸಾಲವ ಒಯ್ಯಲು ಬಂತು. ಯಾರೇ ಬುಲ್ಬುಲ್ ಈಗ ನೆನಪಾಯ್ತೆ? ಓ ಮೈ ಗಾಡ್, ವಕ್ರತುಂಡ ನೀನಾ? ಅಂದು ಬೇಡ ಬೇಡ ಅಂತ ಹೇಳಿದ್ರು ಕಬ್ಬಿನ ಗದ್ದಿಗೆಯಲ್ಲಿ ನನ್ನ ಮುದ್ದಾಡಲು ನೀನೇನು ಕರ್ದಿ ನಿಜ? ಏಯ್, ಆಗ ನಾನು ನಿನಗೆ ಕೆನ್ನೆ ಕೊಟ್ಟಿದ್ದು ಮರ್ತು ಬಿಟ್ಟೇನು? ರೇವತಿ, ಅವತ್ತು ನೀನು ಕೊಟ್ಟ ಚಪ್ಪಲೇಟಿನ ರುಚಿ ನಿನ್ನ ಮೇಲೆ ಚಪಲ ಜಾಸ್ತಿ ಜಾಸ್ತಿ ಮಾಡಿದೆ. ಬೇಗನೆ ಬಂದು ನೀಡೊಂದು ನನ್ನ ಕೆನ್ನೆಗೆ ಸಿಹಿ ಮುತ್ತಿನ ಕಾಣಿಕೆ. ಏ ವಕ್ರತುಂಡ, ಹಳೆ ವೇಷ ಮಡದಲ್ಲಿ ಇಟ್ಕೊಂಡು ನನ್ನ ಮೇಲೆ ನಿನ್ನ ಸೀಲು ಕುಕ್ಕಲ ಬಂದಿದ್ದೇ ನಿಜವಾದ್ರೆ ಕಣ್ಣು ಕಿತ್ತು ನಿನ್ನ ಬಾಯಲ್ಲಿರೋ ಹಲ್ಲನ್ನು ಹುತ್ತಬೇಕಾಗತ್ತೆ. ಹಲ್ಲ ನಿನ್ನ ತುಂಬಿ ತುಳುಕುವ ಯೌವನದ ಬಲುಗೆ ಗಾಳಿ ತುಂಬಲು ಬಂದ ಗೋಳಿ ಕಣೆ ಈ ವಕ್ರತುಂಡ. ಕಾಂಚಲಿ ಮಾಡದೆ ಚಂಚಲ ಮನಸ್ಸಿನಿಂದ ಮುತ್ತಿನ ಸಿಂಚನ ನೀಡಿ ಮಂಚಕ್ಕೆ ಬಂದು ಸುಖ ಉಣಿಸುವಾರೆ ನನ್ನ ಬಂಗಾರಿ. ಪ್ಲೀಸ್ ನನ್ನ ಏನು ಮಾಡಬೇಡಿ. ಸಮಯ ಬಂದ ಖಂಡಿತವಾಗಿ ನಾನು ನಿಮಗೆ ಭೇಟಿ ಆಗ್ತೀನಿ. ಬಿಟ್ಬಿಡಿ. ತೊಡೆ ಕಾಣು ಹಾಗೆ ಮೀಡಿ ತೊಟ್ಟ ನಿನ್ನ ನೋಡಿದೆ ಎಡೆ ಎತ್ತಿ ಆಡದ ಬಿಡಲಾರ ನನ್ನ ಮಿಡಿ ನಾಗರ. ಫ್ಯಾಷನ್ ಅರ್ಬಿ ತೊಟ್ಟು ಟೆನ್ಷನ್ ಟೆನ್ಷನ್ ಕೊಡುವ ನಿನಗೆ ಶೀಲ ಕಳೆದು ಪ್ರಮೋಷನ್ ಕೊಡ್ಲೇಬೇಕು. ಫ್ಯಾಷನ್ ಅರ್ಬಿ ತೊಡೆದು ನನ್ನ ಯಾರಿದೆ? ಅದರ ಬಗ್ಗೆ ಮಾತಾಡೋ ಹಕ್ಕು ನಿನಗಿಲ್ಲ. ಅಂದಾಗ ಫ್ಯಾಷನ್ ಮಾಡೋದು ತಪ್ಪ? ಹತ್ತೂರ ಗೌಡನ ತಂಗಿ ನೀನು ಈ ರೀತಿ ಅರೆ ಬೆತ್ತಲೆ ಅರಿವಿ ತೊಟ್ರೆ ಹರಿಯದ ಹುಡುಗರಷ್ಟೇ ಅಲ್ಲ, ಒಬ್ಬನ ಮುದುಕನು ಕೂಡ ಒಂದು ಚಾನ್ಸ್ ಕೇಳ್ತಾನೆ ಗೊತ್ತಾ? ಫ್ಯಾಷನ್ ಬಟ್ಟೆ ತೊಡೋದೇ ನನ್ನ ಹ್ಯಾಬಿಟ್ ಅಂದಾಗ ಅಂತ ತಪ್ಪು ನಾನೇನ್ ಮಾಡ್ತೇನೆ? ಇದು ಕಲಿಯುಗ ಅನ್ನೋದು ಮಾತ್ರ ಬರೀಬೇಡ. ತೊಡೆ ಕಾಣು ಹಾಗೆ ಮೀಡಿ ತೊಟ್ಟು ಬಾರು ಪಬ್ಬು ಡಿಸ್ಕೋ ತಕ್ಕ ಹೋಗೋದು ತಪ್ಪಲ್ಲವೇ ರೇವತಿ? ಕಾಲೇಜುಗಳ ಹೊತ್ತಿನಲ್ಲಿ ಲಾಜಿಗೆ ಹೋಗಿ ಮೋಜು ಮಸ್ತಿ ಮಾಡಿ ಬರೋದು ತಪ್ಪಲ್ಲವೇ ರೇವತಿ? ಹರಿಯಾದ ಹುಡುಗರ ಮನಸ್ಸು ಕೆಡಿಸಿ ಮೋಸ ಮಾಡಿ ಅವರ ಪ್ರಾಣ ತೆಗೆಯುವುದು ತಪ್ಪಲ್ಲವೇ ರೇವತಿ? ಹೆಣ್ಣಿಂದೆ ತಪ್ಪು ತಪ್ಪಂತ ಬರ್ತಾ ಇದೆಯಲ್ಲ, ಅಂತ ತಪ್ಪು ನಾನೇನು ಮಾಡ್ತೀನಿ? ಮಹಾಪ್ರತಿವತೆ ಅಂತ ಹೇಗಿರ್ಬೇಕು ಗೊತ್ತೇ? ಹಣೆಗೆ ಕುಂಕುಮ, ಕೈಗಳಿಗೆ ಹಸಿರು ಬಳೆ, ತಲೆ ತುಂಬ ಸೆರಗೋತ್ತು ಅಂದ್ರೆ ಎಂತವರು ಕೂಡ ಎದ್ದು ನಿಂತು ಕೈ ಉಗಿತಾರೆ ಗೊತ್ತಾ? ಅದು ಅವರವರ ಹಣೆ ಬರ. ಆ ಹಣೆ ಬರಕ್ಕೆ ಹೊಣೆ ನಾನಾಗ್ಬೇಕಾ? ಮುಂಜಾನೆ ಮನೆ ಮುಂದೆ ರಂಗೋಲಿ ಹಾಕೋ ನಿನಗ ಇಷ್ಟು ಸೊಕ್ತಿರ್ಬೇಕಾದ್ರೆ ನಿನ್ನಂತ ಯೌವನದ ಗ್ರೌಂಡಿನಲ್ಲಿ ಬ್ಯಾಟ್ ಬೀಸೋ ಗಂಡು ಕನೆ ನಾನು. ನನಗೆ ಅಷ್ಟಿರಬಾರ್ದು. ಇವನಿಗೆ ಮಾತಿನಲ್ಲಿ ಹೇಳಿದ್ರೆ ಕಾಣಿಸ್ತಾ ಇದೆ. ಇವನಿಗೆ ಮಾತಿನಲ್ಲಿ ಮರಳುವಾಡಿ ಪ್ರೀತಿ ನಾಟಕ ಮಾಡಿ ನಾನಿಲ್ಲಿಂದ ಪಾರಾಗ್ಲೇಬೇಕು. ನೋಡಿ, ನೀನಂದ್ರೆ ನನಗೂ ಇಷ್ಟ, ಆದ್ರೆ ನಿನ್ನ ಕೋಪರೋಷ ನೋಡಿದ್ರೆ ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ. ಹೌದು, ಇದನ್ನು ಮೊದಲೇ ಹೇಳಿದ್ರೆ ನೀ ಬರುವ ಹಾದಿಯಲ್ಲಿ ಪೂರಾಸೆನ್ನೇ ಸುರಿಸುತ್ತಿದ್ದೆ. ನನ್ನ ಅರಸರಾದೆ ನನ್ನ ಅರಮನೆಗೆ ಬಂದಾಯ್ತು. ಹೌದೇನ ರವಿಕೋಟಿ ತೇಜ? ಐ ಲವ್ ಯು ರಾಜ, ಐ ಲವ್ ಯು. ಐ ಲವ್ ಟು ರೇವತಿ. ನುಡಿಸೊಂದು ನಿನ್ನ ಮಧುರ ಧ್ವನಿಯಿಂದ ಪ್ರೇಮದ ಗೀತೆಯನ್ನು ಬಾಳು ನನ್ನ ಹೃದಯದ ಮಂದಿರಕ್ಕೆ.
ರತ್ನವೇ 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 ಕಚ್ಚದೆ ಬಿಡುವುದಲ್ಲ ರೇವತಿ ನಿನ್ನ ಕೆಂಪಾದ ಕನ್ನೆ. ಈ ವಕ್ರತುಂಡನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮೊಟ್ಟದ ಬಿಟ್ಟಿಲ್ಲ.
ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ರೇವತಿ ನಿನ್ನ ಶೀಲ ಈ ವಕ್ರತುಂಡನಿಗೆ ಆವತಿ. ಬರುತ್ತೇನೆ ಚೆಲ್ವಿ, ಬಂದೇ ಬರುತ್ತೇನೆ.